ಮಳೆಗಾಲ ಬಂತು ಅಂದರೆ ಸಾಕು, ಸಾಕಷ್ಟು ತೇವಾಂಶ ಇರುವುದರಿಂದ ತ್ವಚೆಯಲ್ಲಿ ತುರಿಕೆ, ಅಲರ್ಜಿ ಮುಂತಾದ ಸಮಸ್ಯೆಗಳು ಕಂಡು ಬರುವುದು ಸರ್ವೇ ಸಾಮಾನ್ಯ. ಇಂತಹ ಸ್ಥಿತಿಯಲ್ಲಿ ನಮ್ಮ ತ್ವಚೆಯನ್ನು ಆರೈಕೆ ಮಾಡುವುದು ಬಹಳ ಮುಖ್ಯ. ಇಂದಿನ ಈ ವಿಡಿಯೋದಲ್ಲಿ ಈ ಮಳೆಗಾಲದಲ್ಲಿ ನಮ್ಮ ತ್ವಚೆಯನ್ನು ಕಾಪಾಡಿಕೊಳ್ಳುವುದು ಹೇಗೆ ಅದರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ವಿಡಿಯೋನ ಲೈಕ್ ಮಾಡಿ, ಹಾಗೂ ನೀವಿನ್ನು ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ವಿಡಿಯೋ ಕೆಳಗಡೆ ಕಾಣ್ತಾ ಇರುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಕಹಿಬೇವಿನ ಎಲೆಗಳು ನಮ್ಮ ತ್ವಚೆಯ ಆರೈಕೆಗಾಗಿ ಪ್ರಧಾನ ಪಾತ್ರವನ್ನು ವಹಿಸಬಲ್ಲದು. ನಮ್ಮ ತ್ವಚೆಯ ಆರೈಕೆಗಾಗಿ ಸಾವಿರಾರು ವರ್ಷಗಳ ಹಿಂದಿನಿಂದಲೂ ಇದನ್ನು ಬಳಸುತ್ತಾ ಇದ್ದಾರೆ. ಈ ಕಹಿಬೇವಿನ ಎಲೆಗಳು ಸೋಂಕು ನಿವಾರಕ ಗುಣವಿದ್ದು ಮಡುವೆ, ಕಪ್ಪು ಕಲೆ, ಮೈ ಮೇಲೆ ಇರುವ ಗುಳ್ಳೆಗಳು ಗುಣಪಡಿಸಲು ಕಹಿಬೇವು ಸಹಾಯಕಾರಿ. ಈ ಕಹಿಬೇವಿನ ಎಲೆಗಳು ಎಲ್ಲಾ ಕಡೆ ಉಚಿತವಾಗಿ ಸಿಗುತ್ತದೆ. ಕಹಿಬೇವಿನ ಎಲೆಗಳನ್ನು ತಂದು ಜಳಕ ಮಾಡುವ ನೀರಿನಲ್ಲಿ ಹಾಕಿ ಕುದಿಸಿ, ನಂತರ ಆ ನೀರಿನಿಂದ ಜಳಕ ಮಾಡುವುದರಿಂದ ಯಾವುದೇ ರೀತಿಯ ಚರ್ಮದ ಸಮಸ್ಯೆ ಇರಬಹುದು ಮತ್ತು ಮಡುವೆ ಸಮಸ್ಯೆಗಳು ಬರುವುದನ್ನು ತಡೆಗಟ್ಟುತ್ತದೆ. ಮತ್ತು ಈ ಮಳೆಗಾಲದಲ್ಲಿ ಯಾವಾಗಲೂ ಒದ್ದೆ ಆಗಿರುವ ಬಟ್ಟೆಗಳನ್ನು ಹಾಕಿಕೊಳ್ಳುವುದನ್ನು ಆದಷ್ಟು ಅವಾಯ್ಡ್ ಮಾಡಿ. ಇಂತಹ ಬಟ್ಟೆಗಳು ನಮ್ಮ ಚರ್ಮದ ತೇವಕ್ಕೆ ತೆರೆದುಕೊಳ್ಳುವುದರಿಂದ ಚರ್ಮದ ಸೋಂಕು ಅಥವಾ ಈ ಋತುವಿನಲ್ಲಿ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಇತರ ಸಮಸ್ಯೆಗಳಿಗೆ ಕಾರಣವಾಗಬಹುದು. ಮತ್ತು ಕಾಟನ್ ಬಟ್ಟೆಗಳನ್ನು ಧರಿಸುವುದು ಸೂಕ್ತ ಮತ್ತು ಒದ್ದೆಯಾದ ಬಟ್ಟೆಯನ್ನು ಎಷ್ಟು ಸಾಧ್ಯವೋ ಅಷ್ಟು ಬೇಗನೆ ಬದಲಾಯಿಸಬೇಕು. ಒಂದು ದಿನಕ್ಕೆ ಒಂದೆರಡು ಬಾರಿ ಸ್ನಾನ ಮಾಡುವುದರಿಂದ ನಮಗೆ ಯಾವುದೇ ರೀತಿ ಸೋಂಕುಗಳು ತಗಲದಂತೆ ಕಾಪಾಡಿಕೊಳ್ಳಬಹುದು. ಮತ್ತು ಈ ಮಳೆಗಾಲದಲ್ಲಿ ಬಹಳ ಚಳಿ ಇದೆ ಅಂತ ಹೇಳಿ ಬಹಳಷ್ಟು ಬಿಸಿ ನೀರನ್ನು ಜಳಕ ಮಾಡುವುದರಿಂದ ನಿಮ್ಮ ಚರ್ಮಕ್ಕೆ ಇದು ಹಾನಿ ಉಂಟು ಮಾಡಬಹುದು. ಹೌದು ಗೆಳೆಯರೆ, ಬಹಳ ಬಿಸಿ ಬಿಸಿಯಾಗಿರುವ ನೀರನ್ನು ಜಳಕ ಮಾಡುವುದರಿಂದ ನಿಮ್ಮ ಚರ್ಮದ ತುರಿಕೆಗೆ ಕಾರಣವಾಗಬಹುದು. ಆದ್ದರಿಂದ ಬಹಳ ಬಿಸಿಯಾಗಿರುವ ನೀರನ್ನು ಕೂಡ ಜಳಕ ಮಾಡುವುದನ್ನು ಅವಾಯ್ಡ್ ಮಾಡಿ. ಮತ್ತು ನಿಮಗೆ ಏನಾದರೂ ತ್ವಚೆಯ ಅಲರ್ಜಿ ಆಗಿದ್ದರೆ ಅದನ್ನು ಗುಣಪಡಿಸಲು ಲೋಳೆಸರ ಬಹಳ ಒಳ್ಳೆಯದು. ತಾಜಾ ಲೋಳೆಸರವನ್ನು ತ್ವಚೆಯ ಅಲರ್ಜಿಯಾಗಿರುವ ಜಾಗಕ್ಕೆ ಹಚ್ಚಿದರೆ ಅಲರ್ಜಿ ಕಡಿಮೆಯಾಗುತ್ತದೆ. ಅಲ್ಲದೆ ಲೋಳೆಸರ ಹಚ್ಚುವುದರಿಂದ ತ್ವಚೆಯ ಕಾಂತಿ ಕೂಡ ಹೆಚ್ಚಾಗುತ್ತದೆ. ಇನ್ನು ಈ ಮಳೆಗಾಲದಲ್ಲಿ ಆಹಾರದ ವಿಷಯಗಳನ್ನು ನೋಡುವುದಾದ್ರೆ ರೋಡ್ ಸೈಡ್ನಲ್ಲಿ ಸಿಗುವ ಆಹಾರವನ್ನು ತಿನ್ನುವುದನ್ನು ಆದಷ್ಟು ಅವಾಯ್ಡ್ ಮಾಡಬೇಕು. ಮನೆಯಲ್ಲಿ ತಾಜಾ ಆಹಾರವನ್ನು ತಿನ್ನಿ, ಇದರಿಂದ ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು. ನಾವು ತೆಗೆದುಕೊಳ್ಳುವ ದಿನನಿತ್ಯದ ಆಹಾರವು ಆದಷ್ಟು ಈ ಪದಾರ್ಥಗಳನ್ನು ಹೊಂದಿರಬೇಕು. ಅವುಗಳೆಂದರೆ ಬಾರ್ಲಿ, ಅನ್ನ, ತರಕಾರಿ ಸಲಾಡ್, ಎಣ್ಣೆ ಇಲ್ಲದ ಚಪಾತಿ, ತರಕಾರಿ ಸೊಪ್ಪು, ಬೇಯಿಸಿದ ಆಹಾರ, ಎಣ್ಣೆ ರಹಿತ ತಿನಿಸು, ಹಸಿ ತರಕಾರಿಗಳು. ಈ ಪದಾರ್ಥಗಳಲ್ಲಿ ಹೆಚ್ಚು ನೀರಿನ ವಿಷಯ ಇರುತ್ತದೆ. ಮಳೆಗಾಲದಲ್ಲಿ ಹೆಚ್ಚು ನೀರು ಕುಡಿಯಬೇಕು ಅನಿಸುವುದಿಲ್ಲ, ಹಾಗಾಗಿ ನಮ್ಮ ದೇಹವು ಡಿಹೈಡ್ರೇಟ್ ಆಗುವ ಸಾಧ್ಯತೆಗಳು ಹೆಚ್ಚು ಇರುತ್ತದೆ. ಆದ್ದರಿಂದ ಇಂತಹ ಆಹಾರ ಸೇವನೆ ಮಾಡಿದರೆ ಒಳ್ಳೆಯದು. ಹಾಗೂ ಇಂತಹ ಆಹಾರಗಳಲ್ಲಿ ಕಡಿಮೆ ಕ್ಯಾಲರಿ ಮತ್ತು ಹೊಟ್ಟೆ ತುಂಬಿದ ಅನುಭವ ನೀಡುವುದಲ್ಲದೆ ಹೆಚ್ಚು ನಾರಿನಂಶದಿಂದ ಕೂಡಿದೆ. ಕಿತ್ತಳೆ, ಮೋಸಂಬೆ, ಅನಾನಸ್ ಹಣ್ಣುಗಳ ಸೇವನೆ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಮತ್ತು ಮುಖ್ಯವಾಗಿ ಈ ಚಳಿಗಾಲದಲ್ಲಿ ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನು ಸ್ವಚ್ಛ ಮಾಡಿ ತಿನ್ನುವುದು ಬಹಳ ಅಗತ್ಯ. ಏಕೆಂದರೆ ಅವು ಭಾರೀ ಪ್ರಮಾಣದಲ್ಲಿ ಸೋಂಕಿಗೆ ಕಾರಣವಾಗಬಲ್ಲದ ಕೀಟಗಳನ್ನು ಹೊಂದಿರುತ್ತದೆ. ಹಾಗಾಗಿ ಉತ್ತಮ ಆಹಾರ ಜೊತೆಗೆ ಆರೋಗ್ಯಕರ ಜೀವನ ಶೈಲಿ ನಡೆಸುವುದು ಬಹಳ ಮುಖ್ಯ. ಈ ವಿಡಿಯೋದಲ್ಲಿ ತಿಳಿಸಿರುವ ಮಾಹಿತಿ ನಿಮಗೆ ಇಷ್ಟವಾದರೆ ಈ ವಿಡಿಯೋನ ದಯವಿಟ್ಟು ಲೈಕ್ ಮಾಡಿ, ಹಾಗೂ ನಿಮ್ಮ ವಾಟ್ಸಪ್ ಗ್ರೂಪಿನಲ್ಲಿ ಶೇರ್ ಮಾಡಿ. ಇದೇ ರೀತಿ ಮತ್ತಷ್ಟು ಆರೋಗ್ಯದ ಸುದ್ದಿಗಳಿಗಾಗಿ ನಮ್ಮ ಹೆಲ್ತ್ ಟಿಪ್ಸ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.